ಹಾಯ್ ಡಿಯರ್ಸ್, ವೆಲ್ಕಮ್ ಬ್ಯಾಕ್. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ನನಗೆ ಗೊತ್ತಿರುವಂತಹ ಕೆಲವೊಂದು ಮನೆಮದ್ದುಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಅಜ್ಜಿಂದಿರ ಕಾಲದಿಂದ ನಮ್ಮ ಮನೆಯಲ್ಲಿ ನಾವು ಎಲ್ಲ ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಒಳ್ಳೆ ರಿಸಲ್ಟ್ ಕೊಡುವಂತಹ ಕೆಲವೊಂದು ಮನೆಮದ್ದು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಫಸ್ಟ್ ಮನೆಮದ್ದು ನೋಡಿ, ಪಿತ್ತದಿಂದ ಬರುವಂತಹ ಗ್ಯಾಸ್ಟ್ರಿಕ್ ಮತ್ತು ಎದೆ ಉರಿ ಕಮ್ಮಿ ಆಗಲು ಒಳ್ಳೆ ಮನೆಮದ್ದು. ಆದರೆ BP ಇರುವವರು ಇದನ್ನು ದಯವಿಟ್ಟು ಟ್ರೈ ಮಾಡಬೇಡಿ. ಬೆಳಿಗ್ಗೆ ಎದ್ದು ಬಂದ ತಕ್ಷಣ ಒಂದು ಪಾತ್ರೆಯಲ್ಲಿ 1 ಲೀಟರ್ ನೀರನ್ನು ಕುದೀಲಿಕ್ಕೆ ಇಡಬೇಕು. ಜಾಸ್ತಿ ನೀರು ಕುಡಿದಷ್ಟು ತುಂಬ ಒಳ್ಳೆಯದು. ನಾನಿವಾಗ ಒಂದು ಪಾತ್ರೆಗೆ 1 ಲೀಟರ್ ನೀರನ್ನು ಕುದೀಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 5-6 ಎಸಳು ಬೆಳ್ಳುಳ್ಳಿಯನ್ನು ಸಹ ಹಾಕ್ತಾಯಿದ್ದೀನಿ. ಇನ್ನು ಈ ನೀರನ್ನು ಚೆನ್ನಾಗಿ ಕುದಿಸಬೇಕು. ಈ ಮನೆಮದ್ದನ್ನು ತಿಂಗಳಿಗೆ 1 ಸಾರಿ ನಾವು ಮಾಡಿದರೆ ಸಾಕು. ಪದೇ ಪದೇ ದಯವಿಟ್ಟು ಮಾಡಬೇಡಿ, ತಿಂಗಳಿಗೆ ಒಂದೇ 1 ಸಾರಿ ಸಾಕು. ನೀರು ಚೆನ್ನಾಗಿ ಕುದೀತಾ ಇದೆ. ಇನ್ನು ಸ್ಟವನ್ನು ಆಫ್ ಮಾಡಿ ಅದರಲ್ಲಿರುವ ಆ ಬೆಳ್ಳುಳ್ಳಿಯನ್ನು ತೆಗೆದು ಬೇರೆ ಒಂದು ಪಾತ್ರೆಗೆ ಇಡೋಣ. ಈ ಮನೆಮದ್ದು ನೀವು ಮಾಡುವ ದಿನ ಬೆಳಿಗ್ಗೆ ಬರೀ ಹೊಟ್ಟೆಯಲ್ಲಿ ಟೀ ಕಾಫಿ ದಯವಿಟ್ಟು ಕುಡಿಲೇಬೇಡಿ. ಇದನ್ನು ಮಾತ್ರ ಕುಡಿಬೇಕು. ನೋಡಿ, ನಾನು ಇದರಲ್ಲಿ ಹಾಕಿರುವ ಆ ಬೆಳ್ಳುಳ್ಳಿಯನ್ನೆಲ್ಲ ತೆಗೆದು ಬೇರೆ ಪಾತ್ರೆಗೆ ಇಟ್ಟಿದ್ದೀನಿ. ಇನ್ನು ಕುದಿಸಿದ ನೀರು ಕುಡಿಬೇಕು. ಅದು ಕುಡಿಯೋದು ಹೇಗೆ ಅಂತ ತೋರಿಸ್ತೀನಿ. ನಾವು ಒಂದು ಕಪ್ಪಿಗೆ 1 ಚಮಚ ಕಲ್ಲುಪ್ಪನ್ನು ಹಾಕಬೇಕು. ಜಾಸ್ತಿ ಬೇಡ, ಒಂದು ಸಣ್ಣ ಚಮಚದಲ್ಲಿ 1 ಚಮಚ ಕಲ್ಲುಪ್ಪನ್ನು ಹಾಕಿ ಬಿಸಿ ಬಿಸಿ ಇರುವ ನೀರನ್ನು ಈ ಉಪ್ಪಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಬರೀ ಹೊಟ್ಟೆಯಲ್ಲಿ ಎಷ್ಟು ಬಿಸಿ ನಮಗೆ ಕುಡಿಲಿಕ್ಕಾಗುತ್ತೋ ಅಷ್ಟು ಬಿಸಿ ಇರುವಾಗಲೇ ಬರೀ ಹೊಟ್ಟೆಯಲ್ಲಿ ಈ ಉಪ್ಪು ನೀರನ್ನು ಕುಡಿಬೇಕು. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ, ದಯವಿಟ್ಟು BP ಇರುವವರು ಇದನ್ನು ಮಾಡಬೇಡಿ ಪ್ಲೀಸ್. ನೋಡಿ, ಇದೇ ರೀತಿ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದಾಯಿತು. ಇನ್ನು ಈ ನೀರನ್ನು ನಾವು ಬರೀ ಹೊಟ್ಟೆಯಲ್ಲಿ ಕುಡಿಬೇಕು. ಕುಡಿಯುವಾಗಲೇ ನಮ್ಮದು ಎದೆಯಲ್ಲಿ ಹೊಟ್ಟೆಯಲ್ಲಿ ಚುರುಕ್ ಅಂತ ಆಗುತ್ತೆ. ಎಷ್ಟು ಬಿಸಿ ಹಿಡಿಲಿಕ್ಕಾಗುತ್ತೋ ಅಷ್ಟು ಬಿಸಿಯಾಗಿ ನಾವು ಇದನ್ನು ಕುಡಿಬೇಕು. ಕುಡಿದ ತಕ್ಷಣ ಕೆಲವರಿಗೆ ಬೇದಿ ಆಗುತ್ತೆ, ಕೆಲವರಿಗೆ ವಾಂತಿ ಬರುತ್ತೆ. ವಾಂತಿ ಮಾಡಿ ಬೇದಿ ರೂಪದಲ್ಲಿ ಪಿತ್ತೆಲ್ಲ ಹೊರಗಡೆ ಹೋಗುತ್ತೆ. ಇನ್ನು ನಾವು ಬೇಯಿಸಿ ಇಟ್ಟಿರುವಂತಹ ಆ ಬೆಳ್ಳುಳ್ಳಿ ಇದೆಯಲ್ಲ, ಆ ಬೆಳ್ಳುಳ್ಳಿದು ಸಿಪ್ಪೆಯನ್ನೆಲ್ಲ ತೆಗೆದು 5-6 ಎಸಳು ಬೆಳ್ಳುಳ್ಳಿಯನ್ನು ಒಟ್ಟಿಗೆ ಬಾಯಿಗೆ ಹಾಕಿ ಚೆನ್ನಾಗಿ ಜಗಿದು ಈ ಬೆಳ್ಳುಳ್ಳಿಯನ್ನು ತಿನ್ನಬೇಕು. ಬೆಳ್ಳುಳ್ಳಿ ಇದೇ ರೀತಿ ಬರೀ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಎದೆ ಉರಿ ಕಮ್ಮಿ ಆಗುತ್ತೆ, ಹೊಟ್ಟೆ ಕ್ಲೀನ್ ಆಗುತ್ತೆ. ಅದೇ ರೀತಿ ಕೊಲೆಸ್ಟ್ರಾಲ್ ಇರುವವರಿಗೆ ಇದು ತುಂಬ ಒಳ್ಳೆಯದು. ಈಗ ರಾತ್ರಿ ಬೆಳ್ಳುಳ್ಳಿಯನ್ನು ಜಜ್ಜಿ ಬಿಸಿ ನೀರಿಗೆ ಹಾಕಿಟ್ಟು ಬೆಳಿಗ್ಗೆ ಬರೀ ಹೊಟ್ಟೆಯಲ್ಲಿ ಬೆಳ್ಳುಳ್ಳಿ ನೀರು ಕುಡಿದ್ರೆ ಕೊಲೆಸ್ಟ್ರಾಲ್ ಬೇಗ ಕಮ್ಮಿ ಆಗುತ್ತೆ. ಅದೇ ರೀತಿ ಗ್ಯಾಸ್ಟ್ರಿಕ್ ಮತ್ತು ನಮ್ಮದು ಎದೆ ಉರಿ, ಹೊಟ್ಟೆ ನೋವಿಗೆಲ್ಲ ಇದು ತುಂಬ ಒಳ್ಳೆಯದು. ನೋಡಿ, ಈ ಬೆಳ್ಳುಳ್ಳಿಯನ್ನು ಹೀಗೆ ನಾವು ಸಿಪ್ಪೆಯೆಲ್ಲ ತೆಗೆದು ಬಾಯಿಗೆ ಹಾಕಿ ಚೆನ್ನಾಗಿ ಜಗ್ದು ತಿನ್ನಬೇಕು. ಫಸ್ಟಿಗೆ ಉಪ್ಪು ನೀರು ಕುಡಿದು ಈ ಬೆಳ್ಳುಳ್ಳಿಯನ್ನು ತಿಂದರೆ 2-3 ಸರ್ತಿ ಬೇದಿ ಆಗುತ್ತೆ, ಪಿತ್ತ ಎಲ್ಲ ಹೊರಗಡೆ ಹೋಗುತ್ತೆ. ಬೆಳ್ಳುಳ್ಳಿಯನ್ನು ನಿಮಗೆ ಬೇಕಂದರೆ ಡೈಲಿ ತಿನ್ಬೋದು, ಏನು ಸೈಡ್ ಎಫೆಕ್ಟ್ ಇಲ್ಲ. ಆದರೆ ಉಪ್ಪು ನೀರು ಮಾತ್ರ ತಿಂಗಳಿಗೆ 1 ಸಾರಿ ಮಾತ್ರ ನೀವು ಕುಡಿದ್ರೆ ಸಾಕು. ಇನ್ನು 2ನೇ ಮನೆಮದ್ದು ನೋಡಿ, ಎದೆಯಲ್ಲಿ ಕಟ್ಟಿರುವಂತಹ ಕಫ ಎಲ್ಲ ಹೊರಗಡೆ ಹೋಗಲು ಒಳ್ಳೆ ಒಂದು ಮನೆಮದ್ದಿದು. ಮಕ್ಕಳಿಗೆ ದೊಡ್ಡವರಿಗೆಲ್ಲ ನಮಗೆ ಇದು ಕುಡಿಸಬಹುದು. ಒಂದು ಸಣ್ಣ ಈರುಳ್ಳಿಯನ್ನು ತಗೋಬೇಕು. ಇದೇ ರೀತಿ ಈರುಳ್ಳಿಯನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಬೇಕು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ದೊಡ್ಡವರಿಗೆ ಮತ್ತು ಮಕ್ಕಳಿಗೆಲ್ಲ ನಮಗೆ ಇದು ಕುಡಿಬೋದು. ಬರೀ ಹೊಟ್ಟೆಯಲ್ಲಿ ಇದನ್ನು ಸಹ ನಾವು ಸೇವಿಸಬೇಕು. ಈರುಳ್ಳಿಯನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿದಾಯಿತು. ಇನ್ನಿದಕ್ಕೆ ನಾವು ಒಂದೇ ಒಂದು ಲವಂಗವನ್ನು ಹಾಕಬೇಕು. ಲವಂಗ ಜಾಸ್ತಿ ಬೇಡ, ಒಂದೇ ಒಂದು ಲವಂಗ ಸಾಕು. ಇದನ್ನು ಸಹ ನಾವು ಈ ಈರುಳ್ಳಿ ಜೊತೆ ಹಾಕಿ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀರು ಸೇರಿಸಬಾರ್ದು. ಆ ಈರುಳ್ಳಿದು ನೀರು ಮಾತ್ರ ಇರಬೇಕು. ಇದನ್ನು ಫೈನಾಗಿ ಗ್ರೈಂಡ್ ಮಾಡೋಣ. ನೋಡಿ, ಈರುಳ್ಳಿಯನ್ನೆಲ್ಲ ಫೈನಾಗಿ ಗ್ರೈಂಡ್ ಮಾಡಿದ್ದೀನಿ. ಇನ್ನು ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡಿ ಸೋಸಿ ಇದರ ರಸವನ್ನು ಮಾತ್ರ ಒಂದು ಲೋಟಕ್ಕೆ ತೆಗೆದು
ತಕ್ಷಣಕ್ಕೆ ಕುಡಿಬೇಕು. ಇದನ್ನು ಮಾಡಿ ಇಟ್ಟು ಯಾವುದೇ ಕಾರಣಕ್ಕೂ ಕುಡಿಬಾರ್ದು. ನಾವು ಇದನ್ನು ಗ್ರೈಂಡ್ ಮಾಡಿ ಸೋಸಿ ತೆಗೆದ ತಕ್ಷಣಕ್ಕೆ ಆ ರಸವನ್ನು ಕುಡಿಬೇಕು. ಆ ಈರುಳ್ಳಿದು ಖಾರ ಹಾಗೇ ಒಳಗಡೆ ಹೋದ ತಕ್ಷಣ ನಮ್ಮದು ಕಫ ಎಲ್ಲ ನೀರಾಗಿ ಹೋಗುತ್ತೆ. ಬೇದಿಯಾಗಿ ಹೋಗುತ್ತೆ, ಇಲ್ಲ ನಮಗೆ ಕಫ ಹಾಗೇ ನಮ್ಮದು ಬಾಯಿ ಒಳಗಡೆಯಿಂದ ಹೊರಗಡೆ ಬರ್ತದೆ. ಇದು ಬೆಳಿಗ್ಗೆ ಬರೀ ಹೊಟ್ಟೆಯಲ್ಲಿ 1 ಸಾರಿ ಕುಡಿಬೇಕು. ಅದೇ ರೀತಿ ಸಂಜೆ 1 ಸಾರಿ, ದಿನಕ್ಕೆ 2 ಸಾರಿ ಕುಡಿಬೇಕು. ಅದೇ ರೀತಿ 3 ದಿನ ಕುಡಿದ್ರೆ ಸಾಕು. 3 ದಿನಕ್ಕಿಂತ ಜಾಸ್ತಿ ಕುಡಿಬೇಡಿ, 3 ದಿನ ಕುಡಿದ್ರೆ ಸಾಕು. ಎದೆಯಲ್ಲಿರುವ ಕಫ ಎಲ್ಲ ಕ್ಲಿಯರ್ ಆಗುತ್ತೆ ನೋಡಿ. ಇನ್ನು 3ನೇ ಮನೆಮದ್ದು ನೋಡಿ, ನೆಗಡಿ ಬಂದು ಮೂಗು ಕಟ್ಟುತ್ತೆ ಮತ್ತು ಜೋರು ತಲೆನೋವು ಆಗುವಾಗ ನಮಗೆ ಮಾಡುವಂತಹ ಒಳ್ಳೆಯ ಒಂದು ಮನೆಮದ್ದಿದು. ನಾವು ಒಂದೇ ಒಂದು ಕಾಳು ಮೆಣಸನ್ನು ತೆಗೋಬೇಕು. ಒಂದೇ ಒಂದು ಕಾಳು ಮೆಣಸು ಸಾಕು. ಇನ್ನು ನಮಗೆ ಒಂದು ಸೇಫ್ಟಿ ಪಿನ್ ಬೇಕು. ಈ ಸೇಫ್ಟಿ ಪಿನ್ನಿನಿಂದ ಕಾಳು ಮೆಣಸನ್ನು ಇದೇ ರೀತಿ ಚುಚ್ಕೋಬೇಕು. ಯಾಕೆ ಸೇಫ್ಟಿ ಪಿನ್ ಅಂದರೆ ನಮಗೆ ಅದು ಸೇಫಾಗಿ ಹಿಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ನೋಡಿ. ಇದೇ ರೀತಿ ನಾನು ಈ ಕಾಳು ಮೆಣಸನ್ನು ಈ ಸೇಫ್ಟಿ ಪಿನ್ ಮೇಲೆ ಚುಚ್ಚಿದ್ದೀನಿ ನೋಡಿ. ಹೀಗೆ ಇದನ್ನು ಹಿಡ್ಕೋಬೇಕು. ಹಿಡ್ಕೊಂಡು ಇನ್ನು ನಾವು ಏನು ಮಾಡಬೇಕಂದ್ರೆ ಈ ಕಾಳು ಮೆಣಸಿಗೆ ಸ್ವಲ್ಪ ಬೆಂಕಿ ತಾಗಿಸಬೇಕು ನೋಡಿ. ನಾನಿವಾಗ ಒಂದು ಕ್ಯಾಂಡಲ್ ತಗೊಂಡಿದ್ದೀನಿ. ಇಲ್ಲ ನಿಮಗೆ ಒಲೆ ಮೇಲೆ ಸ್ಟವ್ ಮೇಲೆ ಇಟ್ಟರೂ ಆಗುತ್ತೆ, ಕ್ಯಾಂಡಲ್ ಬೇಕು ಅಂತ ಇಲ್ಲ ನೋಡಿ. ಇದೇ ರೀತಿ ಸ್ವಲ್ಪ ಬೆಂಕಿ ಹೀಗೆ ಕಾಳು ಮೆಣಸಿಗೆ ತಾಗಿಸಿದ ತಕ್ಷಣ ಆ ಕಾಳು ಮೆಣಸಿನಿಂದ ಒಳ್ಳೆ ಹೊಗೆ ಬರುತ್ತೆ ನೋಡಿ. ಅದು ಕಾಳು ಮೆಣಸಿಗೆ ಬೆಂಕಿ ತಾಗಿದ ತಕ್ಷಣ ನಮಗೆ ಆ ಕಾಳು ಮೆಣಸಿದ ಒಳ್ಳೆ ಸ್ಮೆಲ್ ಬರ್ತಾ ಇದೆ ನೋಡಿ. ಆ ಬೆಂಕಿಯನ್ನು ಆರಿಸಿ ಅದರ ಹೊಗೆ ನೋಡಿ ಇದೇ ರೀತಿ ಬರುತ್ತೆ ನೋಡಿ. ಈಗ ನಾನು ಬೆಂಕಿಯನ್ನು ಆರಿಸ್ತಾ ಇದ್ದೀನಿ. ಈ ರೀತಿ ಹೊಗೆ ಬರುತ್ತೆ ನೋಡಿ. ಈ ಹೊಗೆಯನ್ನು ನಮ್ಮದು ಮೂಗತ್ರ ಹಿಡ್ಕೊಂಡ್ರೆ ಸಾಕು. ಒಂದೇ ನಿಮಿಷದಲ್ಲಿ ಆ ಕಾಳು ಮೆಣಸದು ಗ್ಯಾಸೆಲ್ಲ ಹೊರಗಡೆ ಹೋಗಿ ಮೂಗತ್ರ ಹಿಡ್ಕೊಂಡ್ರೆ ತಕ್ಷಣಕ್ಕೆ ಸೀನ್ ಬರುತ್ತೆ. ಸೀನ್ ಬಂದು ಒಳಗಡೆ ಇರುವ ಕಫ ಎಲ್ಲ ಇದಾಗುತ್ತೆ. ಮೂಗು ಒಂದೇ ಸೆಕೆಂಡಲ್ಲಿ ಓಪನ್ ಆಗುತ್ತೆ ನೋಡಿ. ನಮ್ಮದು ಒಳಗಡೆ ಕಟ್ಟಿರುವ ಕಫ ಎಲ್ಲ ಹೊರಗಡೆ ಹೋಗಲಿಕ್ಕೆ ಸಹ ಇದು ತುಂಬ ಒಳ್ಳೆಯದು. ಟ್ರೈ ಮಾಡಿ ನೋಡಿ. ಜಾಸ್ತಿ ಮಾಡಬೇಡಿ, ಒಂದೇ ಒಂದು ಕಾಳು ಮೆಣಸು